ಟಚ್ಗೆ ಮಾಡ್ಲ. ಇದನ್ನ ನೋಡಬೇಕೇ ಹೊರತು ಮುಟ್ಟಬಾರ್ದು. ಮುಟ್ಟಿದ್ರೆ ಏನಾಗುತ್ತೆ ಅಂತ ಗೊತ್ತಾ? ಏನಾಗುತ್ತೆ ಸ್ವಾಮೀಜಿ? ಮದುವೆ ಆಗುತ್ತಾ? ಅದಕ್ಕೆ ಮುಂಚೆ ಮಕ್ಕಳಾಗುತ್ತೆ. ಇದನ್ನ ಮುಟ್ಟಿದ್ರೆ ಕೈ ಮುರಿದು ಹೋಗುತ್ತೆ, ಕಾಲು ಬಿದ್ದು ಹೋಗುತ್ತೆ, ತಕ್ಷಣ ಏಳೆಡೆ ಸರ್ಪ ಕಾಣಿಸ್ಕೊಳ್ಳುತ್ತೆ. ಆಗ ಏಳೆಡೆ ಸರ್ಪದಿಂದ ತೊಂದರೆ ಆಗುತ್ತೆ. ಸಂಜನ ಹೋಲ್ಡ್ ದಿಸ್, ಗಣೇಶ ಕ್ಲೋಸ್ ಅಪ್ ತಗೋ. ಇನ್ ಸ್ವಲ್ಪ ನೋಡಿ ಈ ಕಡೆ ನೋಡಿ. ಈಗ ಇಲ್ಲೇ ನೋಡ್ತಾರೆ ಸ್ವಾಮೀಜಿ. ತಗೋ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ ಹಿಂಗೆ ಸ್ವಾಮೀಜಿ, ಈ ಮಣಿ ನಿಲ್ಲಿಟ್ಟು ನೀವ್ ಆ ಕಡೆ ನಿಂತ್ರೆ ಈ ಮಣಿ ಜೊತೆ ಒಂದು ಶಾಟ್ ತಗೋತೀವಿ. ಓಕೆ ಚೆನ್ನಾಗಿದೆ ಸ್ವಾಮೀಜಿ. ಇಲ್ಲಿ ಹಿಂಗೆ ಈ ಕಡೆ ನೋಡಿ, ಅಲ್ಲಿ ನೋಡಿ. ಹಾ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸ್ವಾಮೀಜಿದು ಆಯ್ತು ಅಂತ ಕಾಣ್ಸುತ್ತೆ. ಮುಂಚೆ ಸ್ವಾಮೀಜಿ ಬ್ರದರ್ ಅರ್ಜೆಂಟ್ ಮಾಡ್ಬೇಡಿ ಬ್ರದರ್, ನಾಳೆ ಇನ್ನೊಂದ್ ಜಾಗ ಇದೆ, ಸೂಪರ್ ಆಗಿದೆ, ಅಲ್ಲಿ ಹೋಗೋಣ. ಸುಮ್ನೆ ಬಂದಾಗಿಂದ ಯಾವ ಕೆಲಸ ಆಗ್ತಾ ಇಲ್ಲ. ಲಿಸನ್ ಫ್ರೆಂಡ್ಸ್, ಇವತ್ತೆಲ್ಲ ಪ್ಯಾಕಪ್ ಮಾಡಿ ಬೆಂಗಳೂರಿಗೆ ಹೊರಟೋಗೋಣ, ಸರಿನಾ? ಅಲ್ಲ ಎಲ್ಲ ಕೆಟ್ಟೋಗ್ಬಿಟ್ಟಿದೆ. ಜಾಪ್ಲೆ ಜಾಪ್ಲೆ ಜಾಪ್ಲೆ, ಯಾವ ಭಾಷೆನೋ ಇದು? ಇದ ಇಡ್ಲಿ ಪಕ್ಕ ಬಾಟ್ಲಿ ಇದೆಲ್ಲ, ಅದ್ರ ಜಟ್ಲು ಭಾಷೆ ಇದು. ನಿಂಗೆ ಎಷ್ಟು ಭಾಷೆ ಬರುತ್ತೆ? ಹಾ ಇನ್ನು ಬೇಕಾದ ಎಲ್ಲ ಭಾಷೆ ಬರುತ್ತೆ. ರಾತ್ರಿ ರೂಮಿಗೆ ಬಾ, ಹೇಳ್ಕೊಡ್ತೀನಿ. ಕಾಲ್ ಮುರಿತೀರಿ, ಯಾವಾಗ ನೋಡ್ರು ನಿಂದಿದ್ದ ಆಯ್ತಲ್ಲ. ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಕ್ಕೆ ರೆಡಿಯಾಗಿ. ಕಾರ್ತಿಕ್, ಯಾಕಿಷ್ಟೊಂದು ಫೀಲ್ ಮಾಡ್ಕೊಂಡಿದ್ಯಾ? ಪ್ಲೀಸ್ ಲೀವ್ ಮೀ ಅಲೋನ್. ನೋಡೋರ್ ಕಣ್ಗೆ ನಿನಗೆ ಒಬ್ನೇ ಇರೋದು. ಮೂರ್ ದಿನ, ತ್ರೀ ಡೇಸ್ ಆಯ್ತು ನಾನು ಬಂದು, ಒಂದ್ ಕೆಲಸನೂ ನೆಟ್ಟಗಾಗಿಲ್ಲ. ನಮ್ ಚಾನೆಲ್ ಎಂಡಿಗೆ ಏನಂತ ಹೇಳಿ, ಛೇ ತಲೆ ಕೆಟ್ಟೋಗಿದೆ. ಅದೊಂದು ನಿನ್ ಬೇರೆ ಗೋಳು, ಒಳ್ಳೆ ಬೆನ್ನಿಗೆ ಬಿದ್ದು ಬೆತ್ತಾಳ ತರ ನನ್ನನ್ನೇ ಕಾಡ್ತಿದ್ಯಾ? ಕಾರ್ತಿಕ್, ನಿನಗೆ ತೊಂದರೆ ಮಾಡ್ಬೇಕು ಅಂತ ನಾನು ನಿನ್ನ ಹತ್ರ ಬರ್ತಿಲ್ಲ. ನೀನ್ ನನಗೆ ಸಹಾಯ ಮಾಡ್ತೀಯೋ ಅನ್ನೋ ಆಸೆಯಲ್ಲಿ ನಾನು ಅಲೀತಾ ಇದ್ದೀನಿ. ಅದಕ್ಕೂ ಮುಂಚೆ ನೀನ್ ಹೂ ಅಂದ್ರೆ ನಿಮ್ ಕಾರ್ಯಕ್ರಮಕ್ಕೆ ಒಂದ್ ಒಳ್ಳೆ ವಿಷಯನ ನಾನ್ ತಿಳಿಸ್ತೀನಿ. ಏನು ನೀನು ನನ್ ಕಾರ್ಯಕ್ರಮಕ್ಕೆ ವಿಷಯ ಕೊಟ್ಟು ಸಹಾಯ ಮಾಡ್ತೀಯಾ? ಪೊಲೀಶ್ ಹೌದು ಕಾರ್ತಿಕ್, ಇಲ್ಲಿಂದ 30 ಕಿಲೋಮೀಟರ್ ದೂರದಲ್ಲಿ ಆ ಕಾಡಿನ ಮಧ್ಯಭಾಗದಲ್ಲಿ ಒಂದ್ ಎಸ್ಟೇಟ್ ಸಿಗುತ್ತೆ. ಅಲ್ಲಿ ಒಬ್ಬ ವ್ಯಕ್ತಿನ ನೀನ್ ನೋಡ್ಬೋದು. ಆ ಮನುಷ್ಯ ತನ್ನಷ್ಟಕ್ಕೆ ತಾನೇ ಏನೋ ಬಡಬಡಾಯಿಸ್ತಾ ಇರ್ತಾನೆ. ಅವನೇನೋ ಒಂದು ನಿಗೂಢವಾದ ವಿಷಯ ಹೇಳ್ಬೇಕು ಅಂತ ಹಾತೊರಿತಾ ಇರ್ತಾನೆ. ಆತ ತುಂಬಾ ತಿಳ್ಕೊಂಡಿರೋನು, ಸುಳ್ಳು ಮೋಸ ಗೊತ್ತಿಲ್ಲದೆ ಇರೋನು. ಅವನ ಹತ್ರ ಹೋದ್ರೆ ಒಂದು ಅಗೋಚರವಾದ ವಿಷಯ ತಿಳಿಯತ್ತೆ ಅಂತ ನನ್ನ ಅಭಿಪ್ರಾಯ. ವೆರಿ ಇಂಟ್ರೆಸ್ಟಿಂಗ್, ಬಟ್ ಇದ್ ನಿಜನ? ಫಸ್ಟ್ ಆಫ್ ಆಲ್ ನೀನ್ ಯಾರು? ನಿನಗ್ಯಾಕ್ ನಾನ್ ಸಹಾಯ ಮಾಡಬೇಕು?
ಅದು ನಾನೇ ಯಾಕೆ ಬೇಕು ಅಂತ. ನೀನ್ ಯಾಕೆ ನನ್ನಿಂದ ಅಲಿತಾ ಇದ್ಯಾ? ಹ್ಮ್, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಕಾರ್ತಿಕ್, ನಿನ್ನಿಂದ ಮಾತ್ರ ನಂಗ್ ಸಹಾಯ ಮಾಡೋಕ್ ಸಾಧ್ಯ. 3 ತಿಂಗಳು ವನವಾಸದಿಂದ ಈಗ ತಾನೇ ಹೊರಗೆ ಬಂದಿದ್ದೀನಿ. ನನ್ನ ಜೀವನದಲ್ಲೊಂದು ಘೋರವಾದ ಘಟನೆ ನಡೀತು. ಆ ದಿನದಿಂದ ನಾನು ನಿನಗ್ ಬಿಟ್ಟರೆ ಬೇರೆ ಯಾರ ಕಣ್ಗೂ ಕಾಣಿಸ್ತಾ ಇಲ್ಲ, ಯಾರಿಗೂ ನನ್ನ ಸ್ಪರ್ಶದ ಅರಿವೇ ಆಗ್ತಾ ಇಲ್ಲ. ನನ್ನ ಮಾತುಗಳು ಯಾವ ಪ್ರಾಣಿ ಪಕ್ಷಿಗಳಿಗೂ ಕೇಳಿಸ್ತಾ ಇಲ್ಲ. ನಿನಗ್ ಮಾತ್ರ ನನ್ನ ಅಸ್ತಿತ್ವದ ಅರಿವಾಗಿದೆ. ನೀನ್ ಮಾತ್ರ ನನಗ್ ಸಹಾಯ ಮಾಡೋದಕ್ ಸಾಧ್ಯ. ನನ್ನ ಅಲೆದಾಟಕ್ಕೆ ಮುಕ್ತಿ ಕೊಡ್ಸು ಪ್ಲೀಸ್ ಕಾರ್ತಿಕ್. ಸರಿ, ನಾನು ನಿನ್ನ ಸಂಪೂರ್ಣವಾಗಿ ನಂಬ್ತೀನಿ, ನನ್ನ ಕೈಲಾದ ಸಹಾಯನೂ ಮಾಡ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀನ್ ಯಾರು ಏನು ಅಂತ ನಾನ್ ತಿಳ್ಕೋಬೇಕು. ಹೇಳ್ತೀನಿ, ನನಗೊಬ್ಬ ಭಾವ ಇದ್ದ. ಏನ್ರಿ? ಏನೇ ಅಡಿಗೆ ಮಾಡ್ಬೇಕಾದ್ರೆ ಕಣ್ಣನ್ನ ನೆತ್ತಿ ಮೇಲೆ ಇಟ್ಕೊಂಡು ಅಡಿಗೆ ಮಾಡ್ತೀಯಾ? ಮಸಾಲೆ ಜೊತೆ ಕಲ್ಲು ಮಣ್ಣನ್ನೆಲ್ಲ ಸೇರಿಸ್ಕೊಂಡು ಅಡಿಗೆ ಮಾಡಿದ್ಯಾಲೆ? ಇದೇನ್ ಊಟ ನೆನೆ? ಇದು ಉಪ್ಪಿಲ್ಲ, ಖಾರ ಇಲ್ಲ, ಇದ್ರ ಜೊತೆ ಕಲ್ಲನ್ ಬೇರೆ ಕಡಿಬೇಕಾ? ನೋಡು ನೋಡು, ಇದನ್ನ ಮನುಷ್ಯರು ತಿನ್ನೋ ಊಟನ ಇದು? ನಾಯಿಗಳು ತಿನ್ನೋ ಅಂತ ಊಟ ಇದು? ಓಹೋ, ಅಳು ಬೇರೆ, ನಾನೇನ್ ಹೊಡದ್ನ ಬಡದ್ನ ಅಳೋದಕ್ಕೆ? ಹೊರಗಡೆಯಿಂದ ಬಂದ ಗಂಡನಿಗೆ ಒಂದ್ ಹೊತ್ತು ರುಚಿಯಾದ ಊಟ ಮಾಡಕ್ ಗೊತ್ತಿಲ್ಲ, ಅಳಕ್ ಮಾತ್ರ ಚೆನ್ನಾಗ್ ಗೊತ್ತು. ನೋಡ್ತೀನ, ಊಟದಲ್ಲಿ ಕಲ್ಲು ಮಣ್ಣು ಬಿದ್ದಿದೆ ಅಂತ ನೀನ್ಯಾಕ್ ಬೇಜಾರು ಮಾಡ್ಕೋತೀಯಾ? ನೀನೇನ್ ಬೇಕು ಅಂತ ಹಾಕಿರ್ತೀಯಾ? ಅಕಸ್ಮಾತ್ ಆಗಿ ಬಿದ್ದಿರುತ್ತೆ, ಹೋಗ್ಲಿ ಬಿಡು. ನೀನ್ ಮಾಡಿರೋ ಅಡಿಗೆನಲ್ಲಿ ಉಪ್ಪು ಇಲ್ಲ, ಖಾರನೂ ಇಲ್ಲ ಅಂತ ಕೇಳಿದಕ್ಕೆ ಹತ್ತು ಬಿಡೋದಾ? ಚಿ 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 ಚಿ, ಪರವಾಗಿಲ್ಲ ಬಿಡು, ಉಪ್ಪು ಖಾರ ಇಲ್ಲದೇ ಇದ್ರು ಸರಿ, ಸಂತೋಷವಾಗಿ ತಿಂತೀನಿ. ಯಾಕೆ ಗೊತ್ತಾ? ನಿಮ್ಮಲ್ಲಿ ಪ್ರೀತಿಗೋಸ್ಕರ. ಪರವಾಗಿಲ್ಲ ಬಿಡು, ನಾಳೆಯಿಂದ ನಿನ್ ತಂಗಿ ಹತ್ರನೇ ಅಡಿಗೆ ಮಾಡೋದನ್ನೆಲ್ಲ ಕಲ್ತ್ಕೊ. ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ತಾಳೆ. ಏನ್ ಅಂಬಾಬಾನಿ ತರ ಮುಖ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ? ನಾನೇನ್ ಇಲ್ಲಿ ಹರಿಕತನ ಮಾಡ್ತಾ ಇದೀನಿ? ಹೇಳಿದ್ ಕೇಳಿಸ್ತಾ ಅಲ್ವಾ ನಿನ್ಗೆ? ವಾಗ್ ವಾಗ್, ಕೆಲಸ ನೋಡ್ಕೊ ಹೋಗ. ಬಗ, ಭೂಮಿ ಯಾಕೆ ತಿರುಗ್ತಾ ಐತೆ ಹೇಳು? ಎಣ್ಣೆ ಒಡೆದೈತೆ ಭೂಮಿ, ಎಣ್ಣೆ ಒಡೆದೈತೆ. ಕರೆಕ್ಟ ಸರ್? ಎಣ್ಣೆ ಉಡ್ದು ತಿರುಗ್ತಾ ಇರೋದು ಭೂಮಿ ಅಲ್ಲ ಮಗ, ನಾವು ಅಂದ್ರೆ ಮನುಷ್ಯರು. ಮನುಷ್ಯರು ನಮ್ ಮನಸ್ಸು ಕರ್ಗರ ಅಂತ ತಿರುಗ್ತಾ ಐತೆ. ಯಾಕೇಳು ನಮ್ ಮನಸ್ಸಲ್ಲಿ ಬಿರುಗಾಳಿ ಬೀಸ್ತಾ ಐತೆ, ಬಿರುಗಾಳಿ. ಆ ಸುಂಟ್ರಗಾಳಿನ ಹಿಡಿದು ಕಟ್ಟಾಕ ಶಕ್ತಿ ನಿಮಗಿದೆ, ಹಿಡಿದು ಕಟ್ಟಾಕಿ. ಬೇಡ ಶಿಷ್ಯ, ಅದನ್ ಕಟ್ಟಾಕಬಾರದು. ಅದ್ ಕಟ್ಟಾಕಿದ್ರೆ ಅದೇನ್ ಮಾಡದ ಗೊತ್ತ? ನಮ್ ಬೆಲ್ಲಿಂದನೇ ಸುತ್ತಾ ಇರ್ತದೆ, ಅದಕ್ಕೆ ಅದ್ರ ಬೆನ್ನತ್ತಿ ಮನೆ ಬಿಟ್ಟು ಓಡಿಸ್ಬೇಕು. ಮನೆ ಬಿಟ್ಟು ಓಡಿಸ್ಬೇಕಾ? ಸುಂಟ್ರಗಾಳಿ ನಮ್ಮನೇಲಿದೆಯಾ? ನನ್ ನೆಮ್ಮದಿನ ಹಾಳು ಮಾಡಿದ್ದು ಬೇರೆ ಯಾರು ಅಲ್ಲ ಶಿಷ್ಯ, ನನ್ನ ಹೆಂಡತಿಯವನ್ನು ಭೂತ. ಅಲ್ಲ ಸರ್, ನಿಮಗೇನ್ ಕಮ್ಮಿ ಆಗಿದೆ ಅಂತೀರಾ? ಒಳ್ಳೆ ಯುವರಾಜನ್ ತರ ಇದ್ದೀರ. ಹಳೆ ಹೆಂಡತಿನ ಬಿಟ್ಟು ಹೊಸ ಹೆಂಡತಿನ ಕರ್ಕೊಂಬನ್ನಿ, ನೆಮ್ಮದಿ ಅನ್ನೋದು ತಾನಾಗೆ ಬರ. ನೀನ್ ಹೇಳೋದು ಸರಿ ಮಗ, ಆದ್ರೆ ಮದ್ವೆ ಆದವ್ರ ಜೊತೆ ಮದ್ವೆ ಆಗಕ್ಕೆ ಯಾರು ತಯಾರಿದ್ದಾರೆ? ನೀನ ಹೇಳು. ಅಲ್ಲ ಸರ್, ಏನ್ ಕೇಳೋದ ತಾನೆ ಕೊಡೋದು ಬಿಡೋದು? ಕೈಯಲ್ಲೇ ಬೆಣ್ಣೆ ಹಿಡ್ಕೊಂಡು ತುಪ್ಪಕ್ಕಿ ಹಾಕಲಿತೀರ? ಕನ್ನಡಿ ನೋಡ್ಕೊಂಡು ಹೇಳ್ದಂಗೆ ನನ್ನ ಮನಸ್ಸಲ್ಲಿರೋದನ್ನ ಕರೆಕ್ಟ್ ಹೇಳ್ದಲ್ವ ಶಿಷ್ಯ? ಆಪರೇಷನ್ ಸ್ಟಾರ್ಟ್. ಡಾರ್ಲಿಂಗ್, ಸಾರಿ ಸಾರಿ, ಐ ಆಮ್ ಸಾರಿ. ನಾನು ಗಾಯತ್ರಿ ಅನ್ಕೊಂಡೆ. ಗಾಯತ್ರಿ ಅಲ್ಲಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ಗ ನೀನು ನೋಡಿದ್ರೆ ನಂಗೆ ತುಂಬ ಫೀಲಿಂಗ್ ಆಗ್ತಾ ಇದೆ ಅಮ್ಮ. ಮದ್ವೆ ಮಾಡಬೇಕು,
ಒಳ್ಳೆ ಮನೆ ಸೇರ್ಬೇಕು ಅನ್ನೋದು ನನ್ಗೆ ಗೊತ್ತಾಗಿಲ್ಲ ನೋಡು. ಪುರೇ ಗುಲ್ಡ್ ಹಾಕೊಂಡು ಸಾರಿ, ನೀನು ಯಾರು? ನನ್ನ ಹೆಂಡತಿ ತಂಗಿ, ಅಂತಿಂತ ಮನೆ ಸೇರ್ಸಲ್ಲ ನಾನು. ಜವಾಬ್ದಾರನೇ ಮರ್ತುಬಿಟ್ಟಲ್ಲಪ್ಪ, ನೀನ್ ಎಷ್ಟು ಮುದ್ದಾಗಿದ್ಯಾ, ಯಾರಾದ್ರೂ ನೋಡಿದ್ರೆ ಕಣ್ಣ ಆಗ್ಬಿಡುತ್ತೆ. ಯಾಕ್ರಿ ಇಷ್ಟೊಂದು ಕುಡಿದು ಬಂದಿದ್ದೀರಾ? ನಾನು ಎಷ್ಟಾದ್ರೂ ಕುಡಿತೀನಿ ನಿನಗೇನೆ. ಅವಾಗ ನಿನಗೆ ನನ್ನ ಜೊತೆ ಕಿರಕ್ ಇಷ್ಟ ಆದ್ರೆ ಇರಬಹುದು, ಇಲ್ಲ ಅಂದ್ರೆ ಹೋಗ್ತಾ ಇರಬಹುದು. ಕಟ್ಕೊಂಡು ಹೇಳ್ತೀನ, ಮನೆಯಿಂದ ಹೋಗು ಅಂತಿದ್ದೀರಲ್ಲ, ಮನುಷ್ಯ ಏನ್ರಿ ನೀವು? ನನ್ನ ಎದುರು ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ಬರ್ತಾ ನಿನಗೆ? ನೀನು ಮಾಡ್ತೀನಿ, ನಾನು ಮಾತಾಡ್ಕೊಂಡು ರೈಟ್. ಗೆಟ್ ಔಟ್, ಗೆಟ್ ಔಟ್. ಗಾಯತ್ರಿ, ಗಾಯತ್ರಿ ಕರ್ದ್ರ? ಹ್ಮ್ ಕರ್ದೆ. ಏನ್ ಬೇಕ್ರಿ? ನನಗೆ ಏನ್ ಬೇಕು ಅಂತ ಕೇಳೋಣ ಅಂತಾನೆ ಕರ್ದೆ. ಏನ್ ಬೇಕು ಅಂತ ಹೇಳಿ. ನನಗೆ ಇಂಥದ್ದೊಂದು ಮುದ್ದಾದ ಮಗು ಬೇಕು. ಕೊಡ್ತೀಯಾ? ಕೊಡ್ತೀಯಾ? ಕೊಡ್ತೀನಂತ ಮಾತು ಕೊಟ್ಟಿದ್ಯಲ್ಲ, ಕೊಟ್ಟಿಯಾ? ಕೊಟ್ಟಿಯೇ? ಕೊಟ್ಟ ಮಗುನ ಕೊಡಕ್ಕಾಗಲ್ಲ, ಕೊಡಕ್ಕಾಗಲ್ಲ. ಯಾಕೇಳು, ಯಾಕೆ ಕೊಡಕ್ಕಾಗಲ್ಲ? ಯಾಕೆ ಅಂದ್ರೆ ನಿನಗೆ ಮಕ್ಕಳೇ ಆಗಲ್ಲ, ಅದಕ್ಕೆ ಕೊಡಕ್ಕಾಗಲ್ಲ. ಅದಕ್ಕೆ ಹತ್ ಬಿಡೋದಾ? ಮಕ್ಕಳಾಗ್ದಿದ್ರೇನಂತೆ ಪ್ರಪಂಚದಲ್ಲಿ ಮಕ್ಕಳಾಗ್ದವ್ರು ಯಾರು ಇಲ್ವಾ? ಅವರೆಲ್ಲ ಬದುಕಿಲ್ವಾ? ಸಂತೋಷವಾಗಿಲ್ವಾ? ನಾವು ಹಾಗೆ ಇರೋಣ, ಬೇರೆಯವ್ರ ಮನೆ ಮಕ್ಕಳನ್ನೇ ನಮ್ಮ ಮಕ್ಕಳು ಅಂತ ತಿಳ್ಕೊಳ್ಳೋಣ. ಇನ್ನು ಸ್ವಲ್ಪ ದಿನ ಹೋದ್ರೆ ನಿನ್ ತಂಗಿಗೂ ಮಕ್ಕಳಾಗ್ತವೆ, ಅವಳ ಮಕ್ಕಳನ್ನೇ ನಮ್ಮ ಮಕ್ಕಳು ಅಂತ ತಿಳ್ಕೊಳ್ಳೋಣ. ಈ ಫೋಟೋದಲ್ಲಿರೋ ಮಗು ನಿನ್ ತಗಿ ಮಗು ತರನೇ ಮುದ್ದಾಗಿರುತ್ತೆ, ಅಳ್ಬೇಡ. ಏಯ್ ಗಾಯತ್ರಿ, ಬೇರೆಯವ್ರ ಮಗನ ನನ್ ಮಗು ಅನ್ಕೊಳ್ಳೋದಕ್ಕೆ ನನ್ನೇನ್ ರೋಷಾಲ್ದನು ಅಂತ ತಿಳ್ಕೊಂಡಿದ್ಯಾ? ನನಗೆ ನಂದೇ ಆದ ಮಗು ಬೇಕು, ನನ್ನ ರಕ್ತದಿಂದ ಹುಟ್ಟಿರೋ ಮಗು ಬೇಕು. ನಾನದನ್ನ ಪಡ್ದೆ ಪಡಿತೀನಿ, ನನಗದ್ ಬೇಕೇ ಬೇಕು. ಹೇಗಾದ್ರೂ ನಾನು ಅದ್ರ ಪಡ್ದೆ ಪಡಿತೀನಿ. ಯಾಕ್ ಸರ್ ಇವತ್ತು ಇಷ್ಟೊಂದು ಕುಡಿತಾ ಇದ್ದೀರಾ, ಏನಾಯ್ತು? ಅಲ್ಲ ಶಿಷ್ಯ, ಎಲ್ಲರ ಜೀವನದಲ್ಲಿ ಅವ್ರ ಹೆಂಡತಿ ಅವ್ರಿಗೆ ಮಲ್ಗೆ ಮಗ್ಗಾದ್ರೆ ನನ್ನ ಹೆಂಡತಿ ನನ್ನ ಜೀವನದಲ್ಲಿ ಮಗ್ಳು ಮುಳ್ಳಾದ್ಲಲ್ಲ. ನಿಮ್ಮಂತಿನ? ಹ್ಮ್ ಹೌದು ಶಿಷ್ಯ, ಇನ್ನ ರಾತ್ರಿ ನನ್ನ ಹೆಂಡತಿ ನನ್ನ ಎದುರು ನಿಂತು ವಾದಿಸ್ತಾಳೆ, ಒಂದ್ ಮಗು ಎತ್ಕೊಡಕ್ಕಾಗಲಿಲ್ಲ, ವಾದ ಹೇಳ್ತಾಳೆ. ಅದೇ ಅವಳು ತಂಗಿನ ನೋಡು, ಬರ್ತಿದ್ದಾಗೆ ಮಾವ ಅಂತ ಪ್ರೀತಿಯಿಂದ ಮಾತಾಡಿಸ್ತಾಳೆ. ಅಂತವಳು ನನಗ್ ಸಿಗ್ಬೇಕಾಗಿತ್ತು, ನನ್ನ ಲೈಫ್ ರಾಯಲ್ ಆಗಿರೋದು ಶಿಷ್ಯ. ನನ್ನಂತ ಭೂಮಿ ಮೇಲೆ ಬದುಕಿರಬಾರ್ದು, ನನ್ನಂತಿದ್ರೆ ಗಂಡಸ್ರ ಜಾತಿಗೆ ಅವಮಾನ ಶಿಷ್ಯ, ಅವಮಾನ. ನಾನು ಬದುಕಿ ನೀವ್ ಹಿಂಗಿರಬಾರ್ದು, ನೀವಿಲ್ಲ ಅಂದ್ರೆ ನಮ್ಮಂತವ್ರು ಅನಾಥ ಆಗ್ತೀವಿ. ನೀವು ಇರ್ಬೇಕು, ಆದ್ರೆ ನಿಮ್ ಬಾಳಿಗೆ ಮುಳ್ಳಾಗಿರೋರ್ನ ಕಿತ್ತಾಕ್ಬೇಕು. ನಿಮ್ಮೇನ್ ತಿಂದ ಸುಖನೂ ಇಲ್ಲ, ನೆಮ್ಮದಿನೂ ಇಲ್ಲ. ಅದೇ ಜಾಗ ಅವ್ರ ತಂಗಿ ಬಂದ್ರೆ ಎಲ್ಲಾನು ತಾನಾಗ ಬರುತ್ತೆ. ಅಂದ್ರೆ ನಿಮ್ ಹೆಂಡತಿ ಮನೆ ಬಿಟ್ಟು ಹೋಗ್ಬೇಕು, ಅದಕ್ ನಾವೇ ಕಳ್ಸ್ಕೊಟ್ಬಿಟ್ರೆ ಅದ್ರಂಗಾಗತ್ತೆ ಶಿಷ್ಯ. ನನ್ ಪ್ರಜ್ಞ ಹಿನ್ನಳಾದ್ಮೇಲೆ ನಡೆದಂತ ಯಾವ ಘಟನೆನೂ ನನಗ್ ನೆನಪೇ ಇಲ್ಲ, ಆದ್ರೆ ನಮ್ಮಮ್ಮ ನೆನಪು ಮಾತ್ರ ನನಗ್ ತುಂಬಾ ಕಾಡ್ತಾ ಇತ್ತು. ನಾನು ನಮ್ಮಮ್ಮ ನಮ್ಮ ಅಕ್ಕ ಭಾವನ ಮನೇಲೇ ಇದ್ವಿ. ನಮ್ ಭಾವ ನಮ್ಮ ಅಕ್ಕನಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ರು, ಅದನ್ನೆಲ್ಲ ನೋಡಿ ಏನು ಮಾಡಕ್ಕಾಗ್ದಿನ ಅಸಹಾಯಕರಾಗಿದ್ವಿ. ನಮ್ಮ ಅಸಹಾಯಕತೆನೆ ವೀಕ್ನೆಸ್ ಅನ್ಕೊಂಡು ನಮ್ ಭಾವ ಒಂದಿನ ರೀ ಕಾಫಿ ತಗೊಳ್ಳಿ. ಏನ್ರಿ ತುಂಬಾ ಯೋಚನೆ ಮಾಡ್ತಿದ್ದೀರಾ? ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ನನ್ ಬಗ್ಗೆನ? ನಾನೇನ್ರಿ ಮಾಡ್ದೆ? ಭಯ ಪಡ್ಬೇಡ ಗಾಯತ್ರಿ, ನಾನು ನಿನ್ನ ಬಯ್ಯಲ್ಲ. ಪಾಪ ನೀನ್ ಎಷ್ಟು ಕಷ್ಟ ಪಡ್ತಾ ಇದೀಯಾ, ನಿನ್ ತಂಗಿ ಮದುವೆ ಮಾಡ್ಬೇಕು, ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು, ಇದೆಲ್ಲ ಒಬ್ಳೆ ನಿಭಾಯಿಸ್ತಾ ಇದೆಯಲ್ಲ, ನಾನು ನಿನಗೆ ಹೇಗೆ ಸಹಾಯ ಮಾಡಬಹುದು ಅಂತ ಯೋಚಿಸ್ತಾ ಇದ್ದೆ. ಹಾ, ನಿನಗೊಂದು ವಿಷಯ ಹೇಳದೆ ಮರ್ತ್ಬಿಟ್ಟೆ ನೋಡು. ಏನ್ರಿ ಅದು? ನಾಳೆ ಮೈಸೂರಲ್ಲಿ ನನ್ನ ಫ್ರೆಂಡ್ ಮದುವೆ ಇದೆ, ಅಲ್ಲಿಗೆ ನಾನು ನೀನು ನಿನ್ನ ತಂಗಿ ಮೂರು ಜನನು ಹೋಗಿ ಬರೋಣ.
ನಿಮ್ಮನ್ನೆಲ್ಲ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಬೆಳಿಗ್ಗೆ ಬೇಗ ರೆಡಿ ಆಗ್ಬಿಡಿ. ಆಯ್ತು ರೀ, ಅಮ್ಮನೂ ನಮ್ಮ ಜೊತೆ ಕರ್ಕೊಂಡು ಹೋಗೋಣ ರೀ. ಅಮ್ಮ ಬೆಳಗಾಯ್ತ್ರಿ ಪಾಪ, ಮೊದಲೇ ಅವ್ರಿಗೆ ಆರೋಗ್ಯ ಸರಿಯಿಲ್ಲ. 3-4 ಕಿಲೋಮೀಟರ್ ಹೋದ್ರೆ 4 ದಿವಸ ಅವ್ರಿಗೆ ಹುಷಾರಿರಲ್ಲ. ಇನ್ನು 50 ಕಿಲೋಮೀಟರ್ ದೂರ ಹೋಗಿ ಬಂದ್ರೆ ಪಾಪ ಅವ್ರಿಗೆ ತೊಂದರೆ ಆಗತ್ತೆ. ಅಮ್ಮ ಬೇಡ, ನಾವು 3 ಜನ ಹೋಗಿ ಬರೋಣ. ಆಯ್ತು ರೀ, ನಾನು ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಆಯ್ತು ಹೋಗಿ. ಯಾರೋ ನೀವಲ್ಲ, ಏನ್ ಬೇಕು ನಿಮ್ಗೆ? ಏಯ್ ಓಡ್ತಾ ಇದ್ದಾಳೆ ನೋಡ್ರು, ಓಡ್ತಾ ಇದ್ದಾಳೆ, ಬಿಡ್ಬಿಡಿ ಅವಳನ್ನ, ಬಿಡಿ ಅವಳನ್ನ.